ಕೊಡ್ತಾರೆ, ಕೆಲವ್ರು ಬೈತಾರೆ, ಈ ನನ್ನ ಮಕ್ಕಳು ನಾಟಕ ಆಡಕ್ಕೆ ನಾವು ದುಡ್ಡು ಕೊಡೋದು ಅಂತ ಕೇಳಿದ್ರೆ 15 ಸಾವಿರ ಕೇಳ್ತಾರೆ ಒಂದು ನೈಟ್ ಒಬ್ರು. ಈಗ SLC ಮಕ್ಕಳಿಗೆ ಯಾವ ಥರ ಪ್ರಿಪ್ರೇಷನ್ ಮಾಡಿ ಇವನು ಮುಂದೆ ಇವನು ತೇರ್ಗಡೆ ಆಯ್ತಾನೆ ಇಲ್ಲ ಅಂದಾಗ ಇಲ್ಲೇ ತೀರ್ಮಾನ ಆಗುತ್ತಲ್ಲ. ಆದ ನಾವು ಇಷ್ಟು ನಾಟಕ ಆಡ್ಸಿ ಒಂದು ಸತಿನು ಅದರಿಂದ 25 ಪೈಸೆ ಅನುದಾನ ತೊಗೊಳಕ್ ಆಗಿಲ್ಲ ನಮ್ಮ ಸಂಸ್ಕೃತಿ. ಒಂದು ನಾಟಕ ಏನಾರ ಮಳೆ ಬಂದು ನಿಂತೋದ್ರೆ ಮಿನಿಮಮ್ 1 ಲಕ್ಷ ಲಾಸ್ ಆಗುತ್ತೆ. ಸರ್ಕಾರದಿಂದ ಅನುದಾನ ಕೊಡ್ತೀವಿ ಅಂತ ಹೇಳ್ತಾರೆ, ಅದರಲ್ಲಿ ಎಲ್ಲೋ ಬೆರಳೆಣಿಕೆ ಎಷ್ಟು ಅದ್ರ ಬಗ್ಗೆ ಗೊತ್ತಿರೋರ್ಗೆ. ನಾವು ಇದುವರೆಗೂ ನಾವು ಇಷ್ಟು ನಾಟಕ ಆಡ್ಸಿ ಒಂದು ಸತಿನು ಅದರಿಂದ 25 ಪೈಸೆ ಅನುದಾನ ತೊಗೊಳಕ್ ಆಗಿಲ್ಲ ನಮ್ಮ ಸಂಸ್ಕೃತಿ ಇಲಾಖೆ. ಅವ್ರು ಏನೋ ರೂಲ್ಸ್ ರೆಗ್ಯುಲೇಷನ್ ಕೇಳ್ತಾರೆ, ಅದೆಲ್ಲರಿಗೂ ಈಗ ಒಂದು ಈಗ ಒಂದು ಗ್ರೂಪ್ ಇದೆ ಅಂತ ನೋಡಪ್ಪ, ಈ ಥರ ನೀವು ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ, ನೀವು ಅಪ್ಲೈ ಮಾಡ್ಬೇಕೆ ನೋಡಿ ಇಷ್ಟೆಲ್ಲ ನಮಗೆ ಕೊಡ್ಬೇಕಂತ ಇದಕ್ಕೆ ಯಾರು ಅಡ್ವೈಸು ಮಾಡೋದಿಲ್ಲ. ಆದಾಗ ನಾವು ಅಲ್ಲಿ ಹೋಗಿ ಒಂದು ಕೇಳಿದಾಗ ಒಂದೇನೋ ಒಂದು ಹೇಳ್ತಾರೆ, ಅದಾದಮೇಲೆ ಇನ್ನೊಂದ್ಸರಿ ಅದನ್ನ ತಗೊಂಡೋದಾಗ ಇದು ಹಿಂಗಲ್ಲಪ್ಪ ಹಂಗೆ ಅಂತ ಹೇಳ್ತಾರೆ. ಸುಮ್ಮನೆ ನಮಗೆ ತಿರುಗಿ ಸಾಕಾಗಿ ಅನುದಾನನೂ ಬೇಡ ಏನೂ ಬೇಡ ಅಂದ್ಬಿಟ್ಟು ನಾನು ಹೋಗೋದೇ ಬಿಡೋಲ್ಲ. ಅದರಲ್ಲಿ ಕೆಲವ್ರು ತಗೊಳ್ತಾ ಇದ್ದಾರೆ, ಅದ್ರ ಬಗ್ಗೆ ತಿಳ್ಕೊಂಡಿರೋರು ಈಗ ಅಲ್ಲೇ ಇರೋರು ಅದ್ರ ಬಗ್ಗೆ ತಗೊಳ್ಳೋ ಅಂತ ತಿಳ್ಕೊಂಡಿರೋರು ಮಾತ್ರ ತಗೊಳ್ತಾರೆ ಹೊರತು ಎಲ್ಲ ಹಳ್ಳಿ ಜನ ಹೋಗಿ ಇಲ್ಲಿ ಕಲಾವಿದರು ಹೋಗಿ ಅಲ್ಲಿ ತಗೊಳಕ್ ಕಷ್ಟ ಆಗ್ತದೆ. ಆಮೇಲೆ ಅದಕ್ಕೆ ಅವರು ಏನು ಇವಾಗ ಏನು ಕೇಳ್ತಾರೆ, ನೀವು ಆಡಿಯೋ ರೆಕಾರ್ಡ್ ಕೇಳ್ತಾರೆ. ಆಮೇಲೆ ಈಗ ಏನಾಗಿದೆ, ಈಗ ನೀವು ರಿಜಿಸ್ಟ್ರೇಷನ್ ಇರೋದು ನಿಮ್ಮ ಸಂಘ ಇದೆಯಾ ಕೇಳ್ತಾರೆ. ಈಗ ಇಲ್ಲಿ ಯಾವುದೋ ಊರಲ್ಲಿ ಒಂದು ಕಲೆಗೆ ಒಂದ್ಸತಿ ಯಾರೋ ರೈತರೆಲ್ಲ ಸೇರಿ ಒಂದು ನಾಟಕ ಆಡ್ತಾರೆ, ಅವ್ರು ಏನಕ್ಕೆ ಸಂಘ ಮಾಡ್ಕೊಂಡಿರ್ತಾರೆ? ಅದರಲ್ಲಿ ಈಗ ಹಳ್ಳಿ ಜನಗಳ ಹತ್ರ ಕೆಲವೊಂದ್ಸ ದುಡ್ಡಿರುತ್ತೆ, ಈಗ ದುಡ್ಡಿಲ್ದಿರೋದ್ರೆ ಎಷ್ಟೋ ಜನ ಹತ್ರ ಕಲೆ ಇರುತ್ತೆ, ಅವ್ರ ಹತ್ರ ದುಡ್ಡಿರಲ್ಲ. ಅಂಥವ್ರಿಗೆ ಏನು ಬಂದು ಇಂಥವ್ರಿಗೆಲ್ಲ ನೀವು ಮಾಡಿಸಿ ಅಂತ ಅಥವಾ ನಮ್ಮಂಥ ಮಾಸ್ಟ್ರಿಗೂ ಹೇಳಿ ಅವ್ರಿಗೇನು ಪ್ರೋತ್ಸಾಹ ಕೊಡೋದಿಲ್ಲ. ಅವರು ಅವರೇ ದುಡ್ಡು ಹಾಕ್ಬೇಕು. ಅದರಲ್ಲಿ ಏನಾಗುತ್ತೆ, ಕೆಲವು ರಾಜಕಾರಣಿಗಳು ಹಾಕೋತಾರೆ, ಒಂದು ಪಾಂಪ್ಲೆಟ್ ಕೊಡಿಸ್ತಾರೆ, ಆ ಪಾಂಪ್ಲೆಟ್ಗಳಲ್ಲಿ ಒಂದು 50-100 ಜನದ 50 ಜನ ಹಾಕ್ತಾರೆ. ಅದರಲ್ಲಿ ಕೆಲವ್ರು ಬಂದು ಕೆಲವರು ಕೊಡೋರು ಕೊಡ್ತಾರೆ, ಕೆಲವರು ಬೈತಾರೆ, ಈ ನನ್ನ ಮಕ್ಕಳು ನಾಟಕ ಆಡಕ್ಕೆ ನಾವು ದುಡ್ಡು ಕೊಡಬೇಕು ಅಂತ ಕೇಳ್ತಾರೆ. ಈ ಥರ ಏನು ಕೆಲವರು ದುಡ್ಡು ಕೊಡಲ್ಲ, ಆಮೇಲೆ ಕೆಲವರು ಬೇಜಾರ ಮಾಡ್ಕೋತಾರೆ. ಅಷ್ಟು ದುಡ್ಡು ಹಾಕಿ ಈ ಕಲೆನ ಬೆಳೆಸೋಕ್ಕಾಗ್ತಾಯಿಲ್ಲ. ಈಗ 2 ಲಕ್ಷ ಖರ್ಚು ಮಾಡಿ 2.5 ಲಕ್ಷ ಖರ್ಚು ಮಾಡಿ ಇವತ್ತು ದಕ್ಷಯಜ್ಞ ನಾಟಕ ಆಡಿಸ್ಬೇಕಂದ್ರೆ ಅದಕ್ಕೆ ಮಿನಿಮಮ್ 6 ಜನ ಲೇಡೀಸ್ ಬೇಕು. ಒಬ್ಬ ಆರ್ಟಿಸ್ಟ್ ಲೇಡೀಸ್ 15 ಒಳ್ಳೆ ಲೇಡೀಸು ಕರ್ಕೊಂಡ್ಬಂದು ಆಡಿಸ್ಬೇಕಂದ್ರೆ 15 ಸಾವಿರ ಕೇಳ್ತಾರೆ ಒಂದು ನೈಟ್ ಒಬ್ಬರು. ಇನ್ನು ಮಿನಿಮಮ್ 8 ಸಾವಿರ ರೂಪಾಯಿ ಮೇಲೆ ಒಬ್ಬ ಲೇಡೀಸ್. ಈಗ 6 ಜನ ಲೇಡೀಸ್ ಕರ್ಕೊಂಬರ್ಬೇಕಂದ್ರೆ 50 ಸಾವಿರ ಅವ್ರಿಗೆ ಕೊಡಬೇಕು. ನೀವು ಹೇಳ್ತಾರೆ ನಾಟಕದ ದಿನ ಪ್ರಾಕ್ಟೀಸ್ಗೆ ಅದು ಸಪ್ರೇಟ್ ಖರ್ಚಾಗುತ್ತೆ. ಈಗ ನಾವೊಂದು ಗೆಜ್ಜೆ ಪೂಜೆ ಅಂತ ಮಾಡ್ತೀವಿ. ಈ ಗೆಜ್ಜೆ ಪೂಜೆಗೆ ಏನಿಲ್ಲ ಅಂದರೂ ಒಂದು ಕೀಬೋರ್ಡು ಒಂದು ತಬಲ ಕರೆಸ್ಕೊಂಡು ಅವತ್ತಿನ ಏನು ಪೂಜೆ ಖರ್ಚು ಅದೆಲ್ಲ ಮಿನಿಮಮ್ ಏನಿಲ್ಲ ಅಂದ್ರೆ 15 ಸಾವಿರ ಖರ್ಚಾಗುತ್ತೆ. ಅವತ್ತು ಒಂದು ಪೂಜೆ ಮಾಡೋದಕ್ಕೆ 15 ಸಾವಿರ ಖರ್ಚಾಗುತ್ತೆ. ಏನದು ಗೆಜ್ಜೆ ಪೂಜೆ ಅಂದರೆ? ಈ ನಾಟಕ ತಯಾರಿ ಆದಮೇಲೆ ರಿಹರ್ಸಲ್ ಅಂತ ಮಾಡ್ತಾ ಇದ್ದೆ. ಈಗ ನಾವು ಈ ಫಸ್ಟ್ ನಾಟಕ ಈ ಮುಂದೆ ಹೆಂಗೆ ಬರುತ್ತೆ, ಈಗ ನಾವು ಪ್ರಿಪ್ರೇಟ್ರಿ ಥರ ಈಗ SLC ಮಕ್ಕಳಿಗೆ ಯಾವ ಥರ ಪ್ರಿಪ್ರೇಟ್ರಿ ಮಾಡಿ ಇವನು ಮುಂದೆ ಇವನು ತೇರ್ಗಡೆ ಆಯ್ತಾನೆ ಇಲ್ಲ ಅಂದ್ರೆ ಇಲ್ಲೇ ತೀರ್ಮಾನ ಆಗುತ್ತಲ್ಲ, ಆ ಥರ ರಿಹರ್ಸಲ್ ಅಂತ ಮಾಡ್ತೀವಿ. ಗೆಜ್ಜೆ ಪೂಜೆ ಅಂತ. ಈ ನಾಟಕದಲ್ಲಿ ಆ್ಯಕ್ಚುಲಿ ಎಷ್ಟು ಜನ ಇರ್ತಾರೆ ಅಂತ ಯೂಶಲಿ? ಆ ಪಾತ್ರ ತಕ್ಕಂಗೆ, ಮೊನ್ನೆ ನಾವು ವೈಕುಂಠ ರಾಮಾಯಣ ಪಾತ್ರ ಮಾಡಿಸಿದ್ವಿ, ಅದಕ್ಕೆ 24 ಜನ ಇತ್ತು. ಈಗ ರಾಮಾಯಣ ಮಾಡಿಸ್ಬೇಕಂದ್ರೆ ಒಂದು 15-16 ಜನ ಬೇಕು. ಕುರುಕ್ಷೇತ್ರ ಪಕ್ಷ 15-16 ಜನ ಬೇಕು. ಎಷ್ಟು ಹವರ್ಸ್ ಇರುತ್ತೆ ನಾಟಕ? 8 ಅವರ್ಸು ಮಿನಿಮಮ್ ಅಂತಂದರೆ ನೈಟ್ ನಾಟಕಗಳೆಲ್ಲ 8 ಅವರ್ಸು 6-7 ಮಿನಿಮಮ್. ಲಾಸ್ಟ್ ಅಂದರೆ ನೈಟ್ ನಾಟಕಗಳೆಲ್ಲ 6 ಅವರ್ ಇದೆ, 6-7 ಅವರ್. ಜಾಸ್ತಿ ನಾಟಕಗಳು ನೈಟೇ ಜಾಸ್ತಿ. ಇವಾಗೆಲ್ಲ ಡೇನು ಆಡ್ತಾರೆ. ಈಗ ಕಲಾಕ್ಷೇತ್ರಗಳು ಅಂದರೆ ಈಗ ರವೀಂದ್ರ ಕಲಾಕ್ಷೇತ್ರ, ಈಗ ರವೀಂದ್ರ ಕಲಾಕ್ಷೇತ್ರದಲ್ಲಿ ಮಾಡ್ತಾಯಿದ್ರು. ಇವಾಗ ಅಲ್ಲಿನೂ ಏನು ಮಾಡಿದ್ದಾರೆ, ಚಾರ್ಜ್ ಜಾಸ್ತಿ ಮಾಡಿದ್ದಾರೆ. ಫಸ್ಟು ಇವಾಗ ಫುಲ್ ನಾಟಕ 12 ಸಾವಿರ ತೊಗೊಳೋರು ಒನ್ ಡೇಗೆ, ಇವಾಗೇನು 24 ಸಾವಿರನೋ 30 ಸಾವಿರನೋ ಮಾಡಿದಾರಂತೆ. ಈಗ ಅಲ್ಲೂ ಹೋಗಿ ಈಗ ನಾವು ನಾಟಕಗಳು ಮಾಡಿಸೋದು ಕಷ್ಟ ಆಗ್ತದೆ. ಎಲ್ಲಿ ನಡೆಯುತ್ತೆ ಅಂತ ನಾಟಕ? ಎಲ್ಲ ಕಡೆಯೂ ನಡೆಯುತ್ತೆ. ಈಗ ತುಮಕೂರಲ್ಲಿ ಗುಬ್ಬಿರಣದಲ್ಲಿ ನಡೆಯುತ್ತೆ, ಬೆಂಗಳೂರಲ್ಲಿ ರವೀಂದ್ರ ಕಲಾಕ್ಷೇತ್ರ ನಡೆಯುತ್ತೆ, ನಯನ ನಡೆಯುತ್ತೆ, ಆಮೇಲೆ ಅಲ್ಲಿ ಬೆಂಗಳೂರಲ್ಲಿ ಗಾಂಧಿನಗರ ಗುಬ್ಬಿವೀರಣ ಅಲ್ಲೂ ನಡೀತದೆ, ಸುಮಾರು ಕಡೆ ನಡೀತದೆ.
ಬಿಟ್ಟು ಬೇರೆ ಅಂದ್ರೆ ಇಲ್ಲಿ ಮಂಡ್ಯದಲ್ಲಿ ಮಂಡ್ಯ ಕಲಾಕ್ಷೇತ್ರ ನಡೆಯುತ್ತೆ, ಮೈಸೂರು ನಡೆಯುತ್ತೆ, ಚನ್ನಪಟ್ಟಣ ಅಂಬೇಡ್ಕರ್ ಭವನ ಅಂತ ಇದೆ ಅಲ್ಲಿ ನಡೀತವೆ. ಡೇ ನಾಟಕಗಳು ಮಾಡೋರಲ್ಲ ಅಲ್ಲಿ ಮಾಡ್ತಾರೆ. ನೈಟು ನೈಟ್ ಮಾಡೋರಲ್ಲ, ಈಗ ಏನಿದ್ರೆ ಇಂಥ ಹಳ್ಳಿಗಳ ಕಡೆನೇ ಮಾಡೋದು. ನೈಟ್ ಜಾಸ್ತಿ ಹಳ್ಳಿಗಳ ಕಡೆ ಮಾಡ್ತಾರೆ. ಈ ರೈತಾಪಿ ವರ್ಗದವ್ರು ಏನಿದ್ದಾರೆ ಅವರೆಲ್ಲ ಜಾಸ್ತಿ ನೈಟೇ ಮಾಡೋದು. ಯಾಕೆ ಈ ಪೌರಾಣಿಕ ನಾಟಕಗಳು ನೈಟೇ ಜಾಸ್ತಿ ಮಾಡ್ತಾರೆ ಅಂತ? ಈಗ ಏನಾಗುತ್ತೆ ಅಂದರೆ, ಈಗ ನೈಟ್ ಅಂತಂದರೆ ಈಗ ಮೇಕಪ್ಪು, ಈಗ ನಮಗೆ ಹಗಲೊತ್ತು ಮೇಕಪ್ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣಿಸೋದಿಲ್ಲ. ಆ ನೈಟ್ ಲೈಟ್ ಬೆಳಗಿಗೆ ಆ ಡ್ರೆಸ್ ಆಗಲಿ ಆ ಕಾಸ್ಟ್ಯೂಮ್ಸ್ ಆಗಲಿ ಲೈಟ್ ಬೆಳಗಿಗೆನೆ ಅದು ಚೆನ್ನಾಗಿ ಕಾಣಿಸೋದು. ಡೇನಲ್ಲಿ ಏನಾಗುತ್ತೆ, ಈಗ ಏನಾದರೂ ಅಷ್ಟೇ ಒಂದು ನಾವು ಈಗ ರೋಡಲ್ಲಿ ನಾವು ಒಂದು ಇದಾಕಿರ್ತೀವಿ, ಏನು ಈ ರೋಡ್ಗೆ ಇದಾಗ್ತೀವಲ್ಲ ನಾವು ಹಂಸಿರೋ ಕಡೆ ಇದಾಗ್ತೀವಿ, ಅದು ಡೇನಲ್ಲಿ ಕಾಣಿಸಲ್ಲ, ನೈಟಲ್ಲೇ ಕಾಣಿಸೋದು. ಅದು ಏನಾಗುತ್ತೆ ರೋಡಲ್ಲಿ ಅಲ್ಲಿ ಹಂಸಿದೆ ಅಂತ ಗೊತ್ತಾಗಲ್ಲ ಅವಾಗ. ಅಂದರೆ ಆ ನೈಟಲ್ಲಿ ಆ ಪಾತ್ರಧಾರಿಗಳು ಒಂದು ಒಂದು ಕೃಷ್ಣನ ಪಾತ್ರ, ಒಂದು ದುರ್ಯೋಧನ ಪಾತ್ರ ಅಂದರೆ ಆ ಒಂದು ಇದರಲ್ಲಿ ಚೆನ್ನಾಗಿ ಫೋಕಸ್ ಚೆನ್ನಾಗಿರುತ್ತೆ ನೋಡೋದು. ಅಂದರೆ ನಿಮ್ಮ ನಾಟಕಗಳು ಎಲ್ಲೆಲ್ಲಿ ನಡೆದಿದೆ? ನಾನು ಈ ವರ್ಷ ಕೊರಟಗೆರೆಯಲ್ಲಿ ಮಾಡಿದ್ವಿ, ಮಂಡ್ಯ ಕಲಾಕ್ಷೇತ್ರ ಮಾಡಿದ್ವಿ, ಜಯ ಚಾಮರಾಜನ ಒಡೆಯ ಕಲಾಕ್ಷೇತ್ರ ಅಲ್ಲಿ ಮಾಡಿದ್ವಿ, ಇದರಲ್ಲಿ ಚನ್ನಪಟ್ಟಣ ಮಾಡಿದ್ವಿ, ತುರುವೇಕೆರೆ ಮತ್ತು ತುಮಕೂರು ಡಿಸ್ಟಿಕ್ ತುರುವೇಕೆರೆ ಮಾಡಿದ್ವಿ. ಈ ಇಲ್ಲಿ ಇಲ್ಲೂ ಮಾಡಿ ಇಲ್ಲೇ ಮೂರು ನಾಟಕ ನಡೀತಾ ಇದೆ, ಅದೇನು ಯಾವಾಗ ಅಂತ ಡೇಟ್ ಆಗಿಲ್ಲ. ಇಲ್ಲಿ ಇಲ್ಲೇ ಮೂರು ಪ್ರಾಕ್ಟೀಸ್ ಇದೆ, ಒಂದು ರಾಮಾಯಣ, ಒಂದು ಕುರುಕ್ಷೇತ್ರ, ಒಂದು ರಾಜವಿಕ್ರಮ. ಆ ಮೂರು ಪ್ರಾಕ್ಟೀಸು ಇವ ರೆಡಿ ಮಾಡ್ತಾ ಇದ್ದು ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ವಿ. ಅದರಲ್ಲಿ ಕೆಲವು ಸರ್ತಿ ಏನಾಗುತ್ತೆ ಅಂತಂದರೆ ಈ ಮಳೆ ಬಂದುಬಿಟ್ಟು ನಾಟಕಗಳು ನಿಂತೋಗ್ಬಿಡ್ತವೆ. 2 ಲಕ್ಷ ಖರ್ಚು ಮಾಡಿಬಿಟ್ಟು ನೈಟ್ ಮಳೆ ಬಂದ್ಬಿಟ್ಟು ಸೀನ್ಸು ನೆಂದೋಗ್ಬಿಡುತ್ತೆ, ಎಲ್ಲ ನೆಂದೋಗ್ಬಿಟ್ಟು ಅವತ್ತು ನಿಂತೋಗುತ್ತೆ. ಅವತ್ತು ಬಂದು ಏನಂದರೆ ಒಂದು ಸೀನ್ಸ್ ಬಂದು ಅವನು 30 ಜನ ಕರ್ಕೊಂಬಂದು, ಒಬ್ಬ ಸೀನ್ಸ್ ಓನರು 25-30 ಜನ ಕರ್ಕೊಂಬರ್ತಾರೆ ಅವತ್ತು ಅಲ್ಲಿ ರೆಡಿ ಮಾಡೋದಕ್ಕೆ. ಅವನಿಗೆ ಅವತ್ತಿನ ಖರ್ಚು ಏನು ಬರುತ್ತೆ ಅಂದರೆ ಒಬ್ಬ ಮನುಷ್ಯ ಒಬ್ಬ ಕೆಲಸಗಾರನಿಗೆ 1.5 ಸಾವಿರ ಖರ್ಚು ಬರುತ್ತೆ. ಈಗ 20 ಜನ ಕರ್ಕೊಂಬಂದರೆ 30,000 ಖರ್ಚಾಗುತ್ತೆ. ಅವ್ರು ಅವತ್ತೇನಾರು ಮಳೆ ಬಂದು ಸೀನ್ಸ್ ಎಲ್ಲ ಎತ್ಬಿಟ್ಟು ಎಲ್ಲ ಮೇಕಪ್ ಆದಮೇಲೆ ಮಳೆ ಬಂದರೆ ಆ ಸೀನ್ಸ್ ಓನರ್ ಕೈಯಿಂದ 30,000 ಕಟ್ಟಬೇಕು. ಅವನು ನಾಟಕ ಆಡಿಸ್ದಲ್ಲೇ ಹೋಗಲಿ 30,000 ರೂಪಾಯಿ ಕೊಡಬೇಕು, ಕೆಲಸಗಾರಿಗೆ ಕೊಡಬೇಕು. ನೆಕ್ಸ್ಟು ನಾವು ವಾದ್ಯದವ್ರಿಗೆ ಕರೆಸಿರ್ತೀವಿ, ನಾವು ವಾದ್ಯದವ್ರಿಗೆ ಅವ್ರೇನಿಲ್ಲ ಅಂದ್ರೆ ಅವ್ರು ವಾಪಸ್ ಹೋಗ್ಬೇಕಂತಂದ್ರೆ ಅವ್ರಿಗೆ ಅಟ್ಲೀಸ್ಟ್ ಅವರು ಹೋಗೋ ಚಾರ್ಜ್ 5,000 ರೂಪಾಯಿ ಖರ್ಚಾಗುತ್ತೆ. ಅವ್ರು ಬಂದು ಹೋಗೋದಕ್ಕೆ 5,000 ರೂಪಾಯಿ ಚಾರ್ಜ್ ಕೊಡಬೇಕು. ಅದು ಎಲ್ಲ ಹಿಂಗೆ ಒಂದು ನಾಟಕ ಏನಾರು ಮಳೆ ಬಂದು ನಿಂತೋದ್ರೆ ಮಿನಿಮಮ್ 1 ಲಕ್ಷ ಲಾಸ್ ಆಗುತ್ತೆ, ಹಾಫ್ ಅಮೌಂಟ್ ಲಾಸ್. ಇವ್ರಿಗೆಲ್ಲ ಸೀನ್ಸ್ ಅವ್ರಿಗೆ ವಾದ್ಯದವ್ರಿಗೆಲ್ಲ ನೀವು ಅದೆಲ್ಲ ಹುಡುಗ ಪಾತ್ರಧಾರಿಗಳೇ ಕಲೆಕ್ಟ್ ಮಾಡ್ಕೊಡ್ಬೇಕದು, ಪಾತ್ರಧಾರಿನೇ ಎಲ್ಲರಿಗೂ ಕೊಡಬೇಕು 2-2.5 ಲಕ್ಷ. ಈಗ ಅದರಲ್ಲೂ ಏನಾಗುತ್ತೆ ಅಂದರೆ ಸೀನ್ಸು ಈಗ 50,000 ಸೀನ್ಸ್ ಬರುತ್ತೆ. ಈಗ 50,000 ಸೀನ್ಸಲ್ಲಿ ಮೇಕಪ್ಪು ಡ್ರೆಸ್ಸು ಸ್ವಲ್ಪ ಸುಮಾರಾಗಿರುತ್ತೆ, ಲೈಟಿಂಗ್ಸ್ ಚೆನ್ನಾಗಿರಲ್ಲ. ಈಗ ಅದ್ರ ಮೇಲೆ ಸ್ವಲ್ಪ ಹೋದ್ರೆ 75,000 ಅಂತಂದರೆ ಸ್ವಲ್ಪ ಚೆನ್ನಾಗಿರುತ್ತೆ. ಅದರಲ್ಲಿ 1.5 ಲಕ್ಷ 1 ಲಕ್ಷ 20,000 ಆ ಥರ ಸೀನ್ಸ್ ಅಂದರೆ ಅವ್ರದ್ದು ಈ ಥರ. ಈಗ ಒಂದು ಸೀನ್ಸು 20 ಅಡಿ ಇರುತ್ತೆ, ಇನ್ನೊಬ್ಬ ಸೀನ್ಸ್ ಅವ್ನು 30 ಅಡಿ ಮಾಡ್ಕೊಂಡಿರ್ತಾರೆ, ಇನ್ನೊಬ್ರು 60 ಅಡಿ ಮಾಡಿರ್ತಾರೆ ಅವ್ರ ದೊಡ್ಡ ಸೀನ್ಸು. ಆ ಥರ ಆ ಸೀನ್ಸ್ ಮೇಲೂ ಡಿಪೆಂಡ್ ಆಗುತ್ತೆ. ಈಗ ನಾವು ಒಳ್ಳೆ ಸೀನರಿ ಒಳ್ಳೆ ಲೇಡೀಸು, ಈಗ ವಾದ್ಯಗಾರರು ಅಷ್ಟೇ ಒಳ್ಳೊಳ್ಳೆ ವಾದ್ಯಗಾರ ಇರ್ತಾರೆ, ಈಗ ಅವ್ರನ್ನ ಕರೆಸ್ಬೇಕಂದ್ರೆ ಅವರು 40,000-50,000 ಕೇಳ್ತಾರೆ ಒಳ್ಳೆ ವಾದ್ಯಗಾರರು. ಈಗ ಕಮ್ಮಿ ವಾದ್ಯಗಾರ ಕರ್ಕೊಂಬಂದರೆ ಪ್ರೋಗ್ರಾಮ್ ಏನೋ ಒಂದು ಏನೋ ಹೆಚ್ಚು ಕಮ್ಮಿ ಆಗ್ಬೋದು. ಲೇಡೀಸ್ ಚೆನ್ನಾಗಿಲ್ಲ ಅಂದರೆ ಈ ಥರ ಸೀನ್ಸ್ ಅಂತಂದರೆ ಏನೇನು ಇರುತ್ತೆ ಅದರಲ್ಲಿ ಹೇಳ್ತಾರೆ? ಅವ್ರದ್ದು ಸೀನ್ಸಲ್ಲಿ ಅಂದರೆ ಡ್ರೆಸ್ಸು ಅವ್ರದ್ದೇ, ಮೇಕಪ್ಪು ಅವ್ರದ್ದೇ, ಆಮೇಲೆ ಮೇಕಪ್ಪು, ಲೈಟಿಂಗ್ಸು, ಸೌಂಡ್ ಸಿಸ್ಟಮ್, ಆಮೇಲೆ ಡಯಲ್ಸ್, ಪ್ಲಾಟ್ಫಾರಮ್ ಅವ್ರದ್ದೇ. ಇವಾಗ ಪ್ಲಾಟ್ಫಾರಮು ಅವ್ರ ಲಾರಿಗಳು ಎಲ್ಲ ಅವ್ರವೇನೆ ಎಲ್ಲ. ಅವ್ರೊಂದು ನಾಟಕ ಆಡಿಸ್ಕೊಂಡ್ರೆ 2 ಲಾರಿ ಬರ್ತದೆ ಅವರು, ಅದ್ರಲ್ಲಿ ಜನ್ರೇಟರ್ ಇರುತ್ತೆ, ಅವ್ರದ್ದೇ ಜನ್ರೇಟರ್ ಇರುತ್ತೆ, ಕರೆಂಟ್ ಹೋದ್ರೆ ಅವರೇ ಜನ್ರೇಟ್ ಆನ್ ಮಾಡ್ತಾರೆ. ಅವರೆಲ್ಲ ಸ್ಪೆಷಲಿಟಿ ಕೊಡ್ತಾರೆ, ಪಾತ್ರಧಾರಿಗಳಿಗೆ ಎಲ್ಲ ಕೊಡ್ತಾರೆ. ಬಟ್ ನಾವು ಹೆಂಗೆ ದುಡ್ಡು ಖರ್ಚು ಮಾಡ್ತೀವಿ ಅದ್ರ ಮೇಲೆ ಇಲ್ಲ. ಈಗ ನಾವೇನು ಗೊತ್ತಿಲ್ಲ, ABCD ಗೊತ್ತಿಲ್ಲ ಅಂತ ಹೇಳ್ತಾರಲ್ಲ, ಆ ಥರದವ್ರಿಗೆ ನಾವು ನಾಟಕ ಕಳಿಸ್ತಾರೆ. ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಅಂತೂ ಈ ರಂಗಭೂಮಿಯಲ್ಲಿ ತುಂಬ ಬೆಳೆಸಿದ್ರೆ ನನಗೆ ಅದು